ನಮ್ಮ ಇವರ್ ನನ್ನ ಟೊಟ್ಟ ಕರಿ ನೀನು ಒಬ್ಬನ ಅನ್ನ ಕತ್ತಿಯಲ್ಲ ಕಾರದು ಅವನ ಯಂಗ್ ಉಸ್ ಉಸ್ ಅನ್ನಕ್ಕನಗ ಫ್ರೆಂಡ್ಸ್ ಇಲ್ಲೇ ಮತ್ತೆ ಒಂದು ಕುದುಲ್ಲರ್ ಬಂದಿದ್ರು ಸೋ ನೋಡಿ ಒಂದು ನಿಮಿಷ ಬುತ್ತಿ ತಗೊಂಡೆ ಇಂತ ಒಂದು ಎರಡು ಬುತ್ತಿ ಸೋ ಬಾ ದಿನ ಆಗಿತ್ತು ಮನೆಗೆ ಕೂದ್ಲ ಹಂಗ ಇದ್ದು ಫ್ರೆಂಡ್ಸ್ ಏನಿಲ್ಲ ಅಂದ್ರು बहला दिन तक अंदे बट तक इवग रिसेंटी ऐल हिंदना कूदल तर बंद कूदल को बट आव अंद्रे एर बुटी तक कूदल बहुत बहुत मूर् वर्षद को तक और बरंग हंग हूँ फैनल तक नोड़ फ्रेंड्स ऐन कूदल पाव किलो पाव किलो मैग आगती अन्सत अंद्रे अन्वित लांग हेर्स अदल फ्रेंड्स सो नमद मत अन्वितिबरद कूड़ी भाला हेर्स कूदल अंद्रे बाची बाची फ्रेंड्स डस्टबिन वगू बदलून कूड़ी अंतर्रे हिंग इकड़ेल कूदलदार बरतार केसर बांडे अंत बेगद नम कड़े कूदरी कूदरी अंत हिंग बंदर बेंगलूर कड़े बरतार गल बेंगलूर कड़े नोड़ अस्ट नेनपिल नन बर्ती अंदी मस्त बुटी सिक्कू फ्रेंड्स कूदल को पाव किलोदू कूदल को नोड़ी यारे हिंगते कूदल को बंडे तक अंत के कमेंट मे है भाला कूदल को फ्रेंड्स बंडे इदरग स्वल्प बुटी स्वल्प दप इत अंदी नोड़ी नोड़ी गति चेना दौडू हिट कल बरतती बज्जी हिट मत चपाती हिट कल अथवा बज्जी गिज्जी करिया ऐन बड़े पल गिलकू बरतती बुटी इंद मोदल वंद बुटी इत आमले मत स्टील बुटी वंद मोदल आमले अल्युमिनियम बुटी तक मत कटे इन बुटी तक मत एर बुटी तक नोड्री टोटल ईद बुटी आगे सैजदूरवे टोटल इवन सेरसी स्वल्प सणद टोटल बरी तोर्ती कूदल को बंडे तक अंत नोड्री हिंग कूदल को बंडे दुडदी नोड़क इत स्वल्प तेलगति अंत मत वेट स्वल्प कड़म इत पर्वा स्व दप ऐति अंत अस्त चेना नोड्री वंदिष्ट बंडे तक कूदल को इवेल तक भाव वर्ष आती मन बंदूर बुटी तक मन बंद मत इन तक नेनपिल ना मत इविष्ट नाक बंडे तक सो स्टील बंडे स्टील नान इवन जास्ती तक नोड्री इष्टेला बंडे तक अस्ट कूदल उदरद नोड्री नानु अंद्रे कूदल उदरतवल फ्रेंड्स सो अदर एर फस्ट अस्ट नम्बर कूदल हुटतव अंत सो टीवी डॉक्टर हेदू केदे गुंडे नोड्री फ्रेंड्स एस्ट क्यूटी इष्ट सन्नदी अंत ऐन स्व सार अंद्र हाकिड़क चलो आगत तक अंद्रे एग्गद कदी हिंगते कपगद नोड्रीग अंद्रदू अलिमनी बंडे नीर कदी अंतर हिंगते कपाव स्टील बंडे कदस आगंग इन सुमार बंडे तक फ्रेंड्स अवेल अस्ट तक तक ऐनमी अंत ननग बेडदेल ऊरी को नन यूज आकवल सो अस्ट इकीन इष्टे ना बंडे तकबहद नोड्री फ्रेंड्स ना तली बाचीवल सो तले बच्चे कूदल बंडे तकबूद स्टील बंडे बंदीव स्टील कूड़ा तकबूद नम्व हेतिरतव स्टील बंडे बंडे तक अल्युमिनियम बंडे अल्युमिनियम बंडे तक हेतिरत नम्व अंद्र अदिंत इव कॉस्टली अंत सो हांगी नान इवन जास्ती तक मत इन फ्रेंड्रोलग मत बे नोड्री उपिटदल मत पल्यवल अदरग जल्दी उपिट हो मत अन्नानू अदरग अंद्र अन्नानू जल्दी हो मत पल्य पल्यू जल्दी हो अदर मत
ಸ್ಟೀಲ್ ಬಾಂಡೆ ಒಳಗೆ ಅಷ್ಟು ಅಡಿಗೆನೂ ಟೇಸ್ಟ್ ಆಗಂಗಿಲ್ಲ ಅಂತ ಹೇಳ್ತಿರ್ತಾಳ ನಮ್ಮ ಅವ್ವ ಮತ್ತೆ ನಮ್ಮ ಅಮ್ಮ. ಸೊ ಹಂಗಾಗಿ ಈ ತರದ ಬಾಂಡೆನ ತಗೋ ಅಂತ ಹೇಳ್ತಿರ್ತಾಳ. ಕುದಲ ಕೊಟ್ಟು ಬಾಂಡೆ ತಗೊಂಡಿನಿ ಅಂತಂದ್ರ ಇಂಥ ಬಾಂಡೆ ತಗೊಂತೀನಿ ನೋಡ್ರಿ. ಹಿಂಗತ್ತೆ ಕುದಲ ಕೊಟ್ಟು ಯಾರೆಲ್ಲ ಬಾಂಡೆ ತಗೊಂತೀರಿ ಅಂತ ಹೇಳೋದನ್ನ ಮರಿಬೇಡ್ರಿ ಫ್ರೆಂಡ್ಸ್. ನಮ್ ಕಡೆ ಹಳ್ಳಿ ಕಡೆ ಎಲ್ಲ ಆಲ್ಮೋಸ್ಟ್ ಎಲ್ಲರ್ ಪ್ರತಿ ಒಬ್ರು ತಗೊಂಡಿರ್ತೀರ ಅನ್ನೋ ನನಗೆ ಗೊತ್ತೈತಿ. ಸಿಟಿ ಕಡೆನ ಅತ್ತಾಗೆಲ್ಲ ಕುದಲ್ದಾರ್ ಹೋಗಂಗಿರಲ್ಲ, ಆ ಕಡೆ ಎಲ್ಲ ಏನ್ ಮಾಡ್ತಾರ ಅಂದ್ರೆ ಫ್ರೆಂಡ್ಸ್ ತಲೆ ಬಚ್ಚಿರೋ ಕುದ ಎಲ್ಲ ಒಗದೇ ಬಿಡ್ತಾರ, ಡಸ್ಟ್ಬಿನ್ ಗೆ ಹಾಕ್ಬಿಡ್ತಾರ. ಆದ್ರ ನಾವ್ ಹಂಗ ಮಾಡಂಗಿಲ್ಲ, ದಿನಾ ತಲೆ ಬಾಚ್ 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 ಏನ್ ಕುದಲ ಬಂದಿರ್ತಾವಲ್ಲ ಅವನ್ನ ಅವ್ನ ಕವರ್ನಾಗ ಹಾಕಿ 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 ಸ್ಟೋರ್ ಮಾಡಿ ಇಟ್ಕೊಂತೀವಿ. ಸೊ ಸ್ಟೋರ್ ಮಾಡಿ ಇಟ್ಕೊಂಡು ಹಿಂಗತ್ತೆ ಮನೆ ಮುಂದೆ ಕುದಲ್ದಾರ್ ಬಂದಾಗ ಹಿಂಗತ್ತೆ ಬಾಂಡೆ ತಗೊಂತೀವಿ ನೋಡ್ರಿ. ಇದೇನು ಸಣ್ಣದಿಲ್ಲ, ಬುಟ್ಟಿ ಏನ್ ಸಣ್ಣದಿಲ್ಲ ಫ್ರೆಂಡ್ಸ್, ನೋಡ್ರಿ ನೋಡ್ತಾರ್ಬೋದು ದೊಡ್ಡದೈತಿ. ಇಂಥವ್ ಸೇಮ್ ಈಗ ಮೂರ್ ಬುಟ್ಟಿ ಅದು ನನ್ಗ ಹೆಚ್ಚಲಿ ಇನ್ನೊಂದ್ ತಗೋಬೇಕು ಅಂತ ಅನ್ಕೊಂಡೆ. ಇಂಥವ್ ಇನ್ನ ಮೂರ್ ಬುಟ್ಟಿ ತಗೋಬಹುದು, ಅಷ್ಟು ಕುಲ್ಲ ಅದಾವ. ಒಟ್ಟ ಕುಲ್ಲ ಕೊಟ್ಟು ಬಾಂಡೆನ ತಗೊಂಡಿರ್ಲಿಲ್ಲ, ಏನಿಲ್ಲ ಅಂದ್ರು ಹತ್ರ ಒಂದ್ ಮೂರ್ ವರ್ಷ ಆಗೈತಿ ನಾನು ಕುಲ್ಲ ಕೊಟ್ಟು ಬಾಂಡೆನ ತಗೊಂಡಿರ್ಲಿಲ್ಲ. ನನಗೂ ಅಂದ್ರ ಕುದಲ್ದಾರ್ ಬರ್ತಿದ್ರು, ನನಗೂ ಹೊರಗೋಗಿ ನೋಡಕ ಟೈಮ ಸಿಗ್ತಾ ಇರ್ಲಿಲ್ಲ. ಹಿಂಗ ಏನಾದ್ರು ಅಡಿಗೆ ಮಾಡ್ತಿರ್ತಿದ್ದೆ, ರೊಟ್ಟಿ ಮಾಡ್ತಿರ್ತಿದ್ದೆ. ಇವತ್ತು ಇನ್ನೇನ್ ರೊಟ್ಟಿ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು ಈಗ ನಾನು. ಸೊ ಅಷ್ಟ್ರೊಳಗ್ ಬಂದ್ರು, ಇನ್ನ ದಿನ ಬರೀ ಹಿಂಗ ಹಾಕಂದತಿ, ಇವತ್ ಹೋಗಿ ತಗೊಂಡೆ ಬಿಡೋಣ ನೋಡೇ ಬಿಡೋಣ ಅಂತ ಹೋಗಿ ನೋಡಿದೆ. ಪರವಾಗಿಲ್ಲ, ಕೊಟ್ರು ಜಾಸ್ತಿ ಏನ್ ಮಾತಾಡ್ಕೊಂತ ತಲೆ ತಿನ್ಕೊಂತ ಏನ್ ಕುಂದಿರ್ಲಿಲ್ಲ, ಕೊಡಂಗಿಲ್ಲ ಕೊಡಂಗಿಲ್ಲ ಅಂತೇಳಿ. ಸೊ ನೋಡಿದ್ರು ಕುದ್ಲ ಪಟ್ಟನ ಕೊಟ್ಬಿಟ್ರು, ನನಗೂ ಏನ್ ತಲೆ ಬಿಸಿ ಅಷ್ಟು ಹತ್ತಲಿಲ್ಲ. ಓಕೆ ಫ್ರೆಂಡ್ಸ್, ಕುದ್ಲ ಕೊಟ್ಟು ತಗೊಂಡಿರೋ ಬಾಂಡೆ ಎಲ್ಲ ಹೆಂಗದವೋ ಏನು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಫ್ರೆಂಡ್ಸ್, ಈಗ ಈ ಬಾಂಡೆದಾಗ ಸ್ಟಿಕ್ಕರ್ ಐತಲ್ಲ, ಆ ಸ್ಟಿಕ್ಕರ್ನ ಒಂದ್ ಸ್ವಲ್ಪನು ಬುಟ್ಟಿಗೆ ಸ್ಕ್ರಾಚ್ ಆಗ್ಲಾರ್ದಂಗ ತೆಗಿಬೇಕು ಅಂದ್ರ ಗ್ಯಾಸಿನಾಗ ಹಿಂಗದ ನೋಡ್ರಿ ಬಿಸಿ ಮಾಡಕ್ಕಿಡ್ರಿ, ಆರಾಮಾಗಿ ಸ್ಟಿಕ್ಕರ್ ಹೇಳ್ತೈತಿ. ಸೊ ನೋಡ್ತಿರ್ಬೋದು ಆರಾಮಾಗಿ ಬಂತು. ಸೊ ಈಗ ಇನ್ನೊಂದು ಬುಟ್ಟಿನೂ ಇಡ್ತೀನಿ. ತಾನ ಹೇಳ್ತೈತಿ ಫ್ರೆಂಡ್ಸ್ ಕರಿಗೆ ಸ್ಟಿಕ್ಕರು ಅಂದ್ರೆ ಕೈಲಿ ಕೀಳ್ತೀವಲ್ಲ, ಕೈಲಿ ಕಿತ್ತಾಗ ಸ್ಕ್ರಾಚಸ್ ಆಗುತ್ತ, ಮತ್ತ ಅದ ಗಮ್ ಕೆಳಗೇನಿರ್ತಲ್ಲ ಸ್ಟಿಕ್ಕರ್ದು ಆ ಗಮ್ಮು ಬುಟ್ಟಿಗೆನ ಅಂಟ್ಕೊಂಡ್ ಬಿಡ್ತೈತಿ ಬಾಂಡೆಕನ. ಸೊ ಅವಾಗ ಆ ಗಮ್ ಹೋಗ್ಸಕ್ ಅಂತೇಳಿ ನಾವು ತಂತಿದು ಬ್ರಷ್ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನ ತಗೊಂಡು ತಿಕ್ತೀವಿ. ಅವಾಗ ಮತ್ತ ಬಾಂಡೆಕ ಬುಟ್ಟಿಗೆ ಸ್ಕ್ರಾಚಸ್ ಆಗತ್ತ. ಸೊ ನಾವು ಹಿಂಗತ್ತೆ ಮಾಡಬಹುದು. ಇದನ್ನು ನೋಡ್ರಿ ಈಗ ಬರ್ತೈತಿ ನೋಡ್ರಿ ಫ್ರೆಂಡ್ಸ್, ಈ ಸ್ಟಿಕ್ಕರ್ ಈಗ ಹೇಳಕಂತೈತಿ. ನಾನು ಒಂದ್ ಕೈಯಾಗ ಫೋನ್ ಹಿಡ್ಕೊಂಡು ನಿಮ್ಗ ಒಂದ್ ಕೈಲಿ ತೆಗೆದು ತೋರ್ಸಕಂತೀನಿ, ನೀವು ಒಂದ್ ಕೈಲಿ ಬುಟ್ಟಿ ಹಿಡ್ಕೊಂಡು ಇನ್ನೊಂದ್ ಕೈಲಿ ಆರಾಮಾಗಿ ತೆಗಿಬಹುದು. ನೋಡ್ರಿ ಬುಟ್ಟಿಗೇನು ಸ್ಕ್ರಾಚಸ್ ಆಗ್ಲಾರ್ದಂಗ ಆರಾಮಾಗಿ ಹಿಂಗತ್ತೆ ನಾವು ತಟ್ಟೆ ಮೇಲೆ ಹಿಂಗತ್ತೆ ಬಾಂಡೆ ಮೇಲೆ ಸ್ಟಿಕ್ಕರ್ ಹಚ್ಚಿರ್ತಾರಲ್ಲ, ಸೊ ನಾವು ಆರಾಮಾಗಿ ಈಸಿಯಾಗಿ ತೆಗಿಬಹುದು ನೋಡ್ರಿ ಫ್ರೆಂಡ್ಸ್. ಈಗ ಕುದಲ್ದಾರ್ ಪಾಕ ಏನ್ ಬಾಂಡೆ ತಗೊಂಡಿರ್ತೀವಲ್ಲ ಅವ್ನ ಹಂಗ ತಗೊಂಡು ಯೂಸ್ ಮಾಡಬಾರ್ದು, ಚೆನ್ನಾಗಿ ತೊಳ್ಕೊಂಡು ಆಮ್ಯಾಗ ಯೂಸ್ ಮಾಡ್ಕೋಬೇಕು. ಇನ್ನ ತೊಳೆದು ಯೂಸ್ ಮಾಡ್ಕೊಂತೀನಿ. ಮತ್ತ ಫ್ರೆಂಡ್ಸ್, ನಮ್ಮ ಊರ್ ಕಡೆ ಎಲ್ಲ ಹೆಂಗಂದ್ರ ಕುದಲ್ದಾರು ಬರೀ ಬಾಂಡೆ ಅಷ್ಟೇ ತಗೊಂಬರಂಗಿಲ್ಲ, ಕ್ಲಿಪ್ಸ್ ಈ ತರ ಮತ್ತೆ ಪಿನ್ನ ಈ ತರ ಸಣ್ಣ ಪುಟ್ಟ ಕ್ಲಿಪ್ಸ್ ಬರ್ತಾವಲ್ಲ, ದೊಡ್ಡ ಕ್ಲಿಪ್ಸ್ ಸಣ್ಣ ಕ್ಲಿಪ್ಸ್ ಈ ತರ ಎಲ್ಲ ತಗೊಂಬರ್ತಾರ. ಮತ್ತೆ ಕಸಬರಿಗೆ ಇನ್ನು ಏನೇನೋ ಐಟಮ್ಸ್ ಎಲ್ಲ ತಗೊಂಬರ್ತಾರ ಫ್ರೆಂಡ್ಸ್, ತಲೆಗೆ ಹಾಕೊಳ್ಳೋ ಮತ್ತೆ ಇಯರಿಂಗ್ಸ್ ಮತ್ತೆ ಕತ್ತಲಿ ಸರ ಮತ್ತೆ ಇನ್ನು ಏನೇನೋ ಐಟಮ್ಸ್ ಎಲ್ಲ ತಗೊಂಬರ್ತಾರ. ಅಷ್ಟೆಲ್ಲ ಐಟಮ್ಸ್ ಕುದಲ ಕೊಟ್ಟು ತಗೋಬಹುದು ನೋಡ್ರಿ. ನನಗ ಕುದಲ್ದಾರ್ನ ನೋಡಲ್ಲ, ಏನ್ ನೆನಪಾಗ್ತೈತಿ ಅಂದ್ರೆ ನನ್ನ ಚೈಲ್ಡ್ಹುಡ್ ಮೆಮೊರಿ ನೆನಪಾಗ್ತೈತಿ. ನಾವೆಲ್ಲ ಕುದಲ ಕೊಟ್ಟು ಕ್ಲಿಪ್ಸ್ ಅವನ್ನೆಲ್ಲ ತಗೋಬೇಕು ಅಂತೇಳಿ ನಾವು ಕಾಯ್ತಾ ಇರ್ತಿದ್ವಿ ಕುದಲ್ದಾರ್ ಯಾವಾಗ ಬರ್ತಾರ ಅಂತೇಳಿ. ನಮ್ಮ ಮನೆಗ ಏನಾರು ತಗೊಳಕ್ಬೇಕು ಅಂತೇಳಿ ಅವ್ರು ಕೂಡಿಡಾರ. ನಾವು ಕ್ಲಿಪ್ ತಗೋನಕ್ಕ ಪಿನ್ನ ತಗೋನಕ್ಕ ಈ ತರ ಕಿವಿ ಒಲೆ ಎಲ್ಲ ತಗೋನಕ್ಕ ಅಂತೇಳಿ ನಾವು ಬೇರೆ ಕುದ್ಲ ತೆಗೆದಿರ್ತೀವಿ. ಸೊ ಇದೊಂದ ನೆನಪೈತೆ ಫ್ರೆಂಡ್ಸ್, ಚೈಲ್ಡ್ಹುಡ್ ಮೆಮೊರಿ. ಈಗೂ ನಮ್ಮ ಊರ್ ಕಡೆ ಎಲ್ಲ ಬರ್ತಾರ, ಇವಾಗೂ ನಮ್ಮ ಊರಿಗೆ ಹೋದಾಗ ಬಂದಿದ್ದು ಅಂದ್ರ ಯಾವ್ದಾರ ಐಟಮ್ಸ್ ಇಷ್ಟ ಅದು ಅಂದ್ರ ತಗೊಂಡಿರ್ತೀವಿ. ಇದೆಲ್ಲ ಹಳ್ಳಿ ಕಡೆ ಎಲ್ಲ ಕಾಮನ್ ಫ್ರೆಂಡ್ಸ್. ಇದು ಇಲ್ಲಿ ಬೆಳಗಾದಾಗ ನಾನ್ ನೋಡಿರೋ ಹಂಗ ಬರೀ ಬಾಂಡೆ ಅಷ್ಟ ತರ್ತಾರ, ಹಿಂಗ ಕ್ಲಿಪ್ಪು ಇದು ಸರ ಕಿವ್ಯಾನ್ ಸ್ಟಿಕ್ಕರ್ ಇಂಥವೆಲ್ಲ ಏನು ತರಂಗಿಲ್ಲ, ಬರೀ ಈ ತರ ಅಲ್ಯೂಮಿನಿಯಂ ಬಾಂಡೆ ಮತ್ತ ಸ್ಟೀಲ್ ಬಾಂಡೆ ಇಷ್ಟಷ್ಟೇ ತರ್ತಾರ, ಬೇರೆ ಏನು ತರಂಗಿಲ್ಲ. ಆದ್ರೂ ನಾವು ಸಣ್ಣ ಇದ್ದಾಗಿಂದಕ್ಕೂ ಮತ್ತ ಇವಾಗಿಂದಕ್ಕೂ ಅಬ್ಸರ್ವ್ ಮಾಡಿ ನೋಡಿದ್ರ ಮೊದಲಿನ್ಕಿಂತ ಅಷ್ಟೊಂದು ಏನ್ ಬರಂಗಿಲ್ಲ ಫ್ರೆಂಡ್ಸ್ ಕೂದಲ್ದಾರ. ಮೊದಲೆಲ್ಲ ಡೈಲಿ ಡೈಲಿ ಡೈಲಿ
ಬರೋರು ಕಣ್ಣಿಗೆಲ್ಲ ಕಾಣಿಸೋರು ಸೋ ಇವಾಗ ಅಷ್ಟೊಂದು ಏನು ಕಾಣಂಗಿಲ್ಲ ರೇರ್ ಅಂತ ನಾನು ಹೇಳಬಹುದು ನಾನು ಊರಿಗೆ ಹೋಗಿರ್ತೀನಲ್ಲ ಅಷ್ಟೊಂದು ಏನು ಕಣ್ಣಿಗೆ ಕಾಣಿಸಂಗಿಲ್ಲ ಯಾವಾಗಾದರೂ ಅಪರೂಪಕ್ಕೆ ಹಿಂಗ ಬರ್ತಾರೆ ನೋಡಿ ಕೂದಲ್ದರ ಈಗ ನೋಡಿ ಫ್ರೆಂಡ್ಸ್ ರೊಟ್ಟಿ ಮಾಡೋದಾತ್ ನಂದು ರೊಟ್ಟಿ ಮಾಡೋದಾಗನ ಅರವಿನ ನಾನು ಸ್ಕೂಲಿಂದ ಬಂದ ಅವ ಊಟ ಹಾಕಿ ಕೊಟ್ಟಿನಿ ಈಗ ಊಟ ಮಾಡಕ ಅಂತನ ಈ ನಾನು ಇದನ್ನ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ತೀನಿ ಕ್ಲೀನ್ ಮಾಡ್ತೀನಿ ಮತ್ತೆ ಅಷ್ಟರೊಳಗೆ ಅನವಿತನ ಸ್ಕೂಲಿಂದ ಬರ್ತಾಳ ಅಕ್ಕನ ಬರೋ ಸ್ಕೂಲಿಂದ ಬರೋ ಟೈಮ್ ಆಗೈತಿ ಮತ್ತೆ ತಮ್ಮನು ಈಗ ಜಸ್ಟ್ ಬಂದ ಫ್ರೆಂಡ್ಸ್ ಕಾಲೇಜಿಂದ ನೋಡ್ರಿ ಇಲ್ಲಿ ಒಂದು ಊಟ ಮಾಡಕತ್ತನ ಊಟ ಹಾಕಿ ಕೊಟ್ಟಿನಿ ಈಗ ರೊಟ್ಟಿ ಒಲೆ ಅಂದ ನಾನು ಹಾಕಿ ಕೊಟ್ಟೆ ಮತ್ತೆ ಸೋರ್ಸ್ ಮಾಡಿ ಬೆಂಡಿಕಾಯಿ ಪಲ್ಯ ಐತಿ ಸೂಪರ್ ಐತಿ ಅರವಿನ ಅಕ್ಕ ಬಂದೆಲ್ಲ ತಿನ್ಕಲ್ಲಿ ಮಾಡ್ತಾಳ ಅಂತೇಳಿ ಖುಷಿ ಅದನ್ನ ಹೊಡೆದು ಹಾಕಿ ಕೊಟ್ಟಿನಿ ಹ್ಞೂ ಅಂತೇಳಿ ತಿನ್ನಕತ್ತ ನೋಡ್ರಿ ಟಿವಿ ನೋಡ್ಕೊಂಡು ಟಿವಿ ಹಚ್ಕೊಂಡು ಇಲ್ಲೇ ಈ ಸೂರ್ ಊಟ ಮಾಡಕತ್ತ ನೋಡ್ರಿ ಅಳಿಯ ಹೊರಗೆ ಹಾಲ್ನ ಕುತ್ಕೊಂಡು ಊಟ ಮಾಡಕತ್ತನ ಇವಾಗ ಮಾವ ರೂಮ್ ನೆಕ್ಕೊಂಡು ಊಟ ಮಾಡಕತ್ತ ನೋಡ್ರಿ ಈಗ ಕ್ಯಾಮ್ರಾ ಚಾಲು ಮಾಡಿನ್ರಿ ಫ್ರೆಂಡ್ಸ್ ಈಗ ಬಾಯಾಗ ಮಾತು ಬರಂಗಿಲ್ಲ ಈಗ ನಮ್ಮ ತಮ್ಮನ ಬಾಯಾಗ ಕ್ಯಾಮ್ರಾ ಆಫ್ ಆಗನ ಮತ್ತೆ ಚಾಲು ಮಾಡ್ತಾನ್ರಿ ಮಾತು ಇಂಥವದ ನೋಡ್ರಿ ವಾ ಬಿಡು ಬಾಯಿ ಬಾಯ್ ಬಿಡು ಮೂಗದೀನು ನೋಡ್ರಿ ಇಷ್ಟು ಮಾತಾಡ್ತಿದ್ರು ಮಾತಾಡವಲ್ರಿ ನಮ್ ಇವರ್ ನಂದಿ ಟುಟ್ಟು ಕರಿ ನೀನು ಒಬ್ಬನ ಉನ್ನಕತ್ತಿಯಲ್ಲ ಬರಿ ಗೈಸ್ ಊಟ ಮಾಡೋಣ ಅಣ್ಣ ಮುಗದಾತ್ ನೋಡ್ರಿ ಇಷ್ಟ ನೋಡ್ರಿ ನಮ್ ತಮ್ಮನ ಮಾತ ಮುಂದೇನ ಐತಿನ ಇಲ್ಲ ತಾಟ್ ಖಾಲಿ ಮಾಡ್ಬಿಟ್ಟು ನೋಡ್ರಿ ಈಗ ರೊಟ್ಟಿ ಮಾಡಿದಾದ್ಮ್ಯಾಗ ಕಿಚನ್ ಕೌಂಟರ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ ಮತ್ತ ನೈಟ್ ಮತ್ತ ಊಟ ಮಾಡಿದ್ನ ಮತ್ತೊಂದ್ಸಲ ಕ್ಲೀನ್ ಮಾಡ್ತೀವಿ ಒಟ್ಟು ದಿನಕ್ಕೆ ಎರಡು ಬರೆ ಇನ್ನ ಬಾಂಡೆ ಅದಾವ ಬಾಂಡೆ ತೊಳಿಬೇಕು ಈಗ ಊಟ ಮಾಡಕಂತ ಪ್ಲೇಟ್ ರೆಡಿ ಮಾಡ್ಕೊಂಡಿನ್ರಿ ಈಗ ಊಟ ಮಾಡ್ತೀನಿ ಬರೀ ಫ್ರೆಂಡ್ಸ್ ಎಲ್ಲರೂ ಊಟ ಮಾಡೋಣಂತ ಎತ್ಕೊಂಡಲ್ಲಿ ಇವ್ನಿ ಎತ್ಕೋಬೇಕೋ ಹೆಂಗ ನೋಡ್ರಿ ಫ್ರೆಂಡ್ಸ್ ಇವಾಗ ಹಸ್ಬೆಂಡ್ ಜಸ್ಟ್ ಬಂದ್ರು ಡ್ಯೂಟಿಯಿಂದ ಬಂದ ಗುಡ್ಲೆ ಮಕ್ಕಳನ್ನ ಟ್ಯೂಷನ್ಗೆ ಕಳಿಸ್ಬಿಟ್ಟು ಬಂದರು ಸೊ ಈಗ ನೋಡ್ರಿ ಬಜ್ಜಿ ಮಾಡಕತ್ತಾರ ನಾನು ವಿಡಿಯೋದೆಲ್ಲ ಎಡಿಟ್ ಮಾಡ್ಕೊಳಕತ್ತಿದ್ದೆ ಸೊ ಏನೋ ಕಿಚನ್ ಒಳಗೆ ಸೌಂಡ್ ಆಗಕತ್ತೈತಲ್ಲ ಅಂತೇಳಿ ಬಂದು ನೋಡಿದ್ರೆ ನೋಡ್ರಿ ಮತ್ತೆ ಬಜ್ಜಿ ಮಾಡಕತ್ತಾರ ಈಗ ಜಸ್ಟ್ ಒಂದು 3-4 ದಿನದ ಹಿಂದೆ ಮಾಡಿದ್ದಾರೆ ಮಿರ್ಚಿ ಬಜ್ಜಿ ಇನ್ನೊಂದು ಒಂದು 7-8 ಮಿರ್ಚಿ ಉಳಿದಿದ್ವು ಸೊ ಅವನ್ನ ಇವಾಗ ಮತ್ತೆ ಮಾಡಕ್ಕಂತಾರೆ ನೋಡ್ರಿ ಅಂದರೆ 7-8 ಬಜ್ಜಿ ಅಷ್ಟೇ ಮಿರ್ಚಿ ಬಜ್ಜಿ ಮಾಡ್ತಾರಂತ ಮತ್ತು ಹಳೆ ಗುಂಡು ಬಜ್ಜಿ ಮಾಡ್ತಾರಂತ ಸೊ ಮಾಡಕ್ಕಂತಾರ ನಮ್ಮನೆಯಾಗ ಆಲ್ಮೋಸ್ಟ್ ಈವ್ನಿಂಗ್ ಸ್ನ್ಯಾಕ್ಸ್ ಏನಾದರೂ ಮಾಡೋದಿತ್ತು ಅಂತ ಅಂದ್ರೆ ಹಸ್ಬೆಂಡನ್ನ ಜಾಸ್ತಿ ಮಾಡಿರ್ತಾರೆ ಯಾಕಂದ್ರೆ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಆಲ್ಮೋಸ್ಟ್ ನಾನು ಕಿಚನ್ ಒಳಗನ ಇರ್ತೀನಿ ಫ್ರೆಂಡ್ಸು ಯೂಟ್ಯೂಬ್ ವಿಡಿಯೋದು ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಷ್ಟು ನನಗೂ ಸಾಕು ಸಾಕಾಗಿ ಹೋಗಿರ್ತೈತಿ ಮತ್ತು ಈವ್ನಿಂಗಿಗೆ ಮತ್ತೆ ನಾನು ಸ್ನ್ಯಾಕ್ಸ್ ಪ್ರಿಪೇರ್ ಮಾಡಬೇಕು ಅಂದ್ರೆ ಫುಲ್ ಡೇ ನಾನು ಕಿಚನ್ ಒಳಗೆ ಇರಬೇಕಾಗ್ತೈತಿ ಮತ್ತು ನಾನು ಬೇರೆ ಕೆಲಸ ಏನು ಮಾಡೋಕ್ಕಾಗಂಗಿಲ್ಲ ಈಕೆಗೂ ಫ್ರೀ ಇರೋಕ್ಕಾಗಂಗಿಲ್ಲ ಅಂತೇಳಿ ಹಸ್ಬೆಂಡನ ಈವ್ನಿಂಗ್ ಸ್ನ್ಯಾಕ್ಸ್ನ ಜಾಸ್ತಿ ಪ್ರಿಪೇರ್ ಮಾಡೋವಂಥದ್ದು ಫ್ರೆಂಡ್ಸ್ ನಮ್ಮನೆಗೆ ಯಾವಾಗ್ಲೂ ಸೊ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರ್ಬೋದು ಜಾಸ್ತಿ ಅಂದ್ರೆ ಹಿಂಗೆ ಬಜ್ಜಿ ಈವ್ನಿಂಗ್ ಸ್ನ್ಯಾಕ್ಸ್ ಪ್ರಿಪೇರ್ ಮಾಡೋದಂದ್ರೆ ಹಸ್ಬೆಂಡನ ಸೊ ಇದೊಂದು ನನಗೆ ಒಂಥರ ಇನ್ನೊಂದು ರೀತಿ ಖುಷಿ ಈ ರೀತಿ ಗಂಡ ಅಡುಗೆ ಮಾಡಿಕೊಟ್ರೆ ಯಾವ ಹೆಂಡತಿಗೆ ತಾನೇ ಖುಷಿ ಆಗೋದಿಲ್ಲ ಹೇಳಿ ಫ್ರೆಂಡ್ಸ್ ಹೆಂಡತಿಗೆ ಹೆಲ್ಪ್ ಮಾಡಿ ಕೊಟ್ರೆ ಸೊ ಎಲ್ಲ ಹೆಂಡತಿದಿರಿಗೂ ಆಲ್ಮೋಸ್ಟ್ ಖುಷಿ ಆಗ್ತೈತಿ ನನಗೂ ಹಂಗೆ ಖುಷಿ ಹೆಲ್ಪ್ ಮಾಡ್ತಾರಲ್ಲ ಅಂಥೇಳಿ ಸೊ ನೋಡ್ತಾ ಇರ್ಬೋದು ಬಜ್ಜಿ ಮಾಡಕತ್ತಾರ ಹಿಂಗೇನೋ ತಿನ್ನಬೇಕು ಅಂತ ಅನಿಸಿದ್ರೆ ಈವ್ನಿಂಗ್ ಟೈಮು ಹಿಂಗೇನಾದರೂ ಮಾಡ್ತಾರ ಚುರುಮುರಿ ಏನಾದರೂ ಖಾರ ಹಚ್ತಾರ ಹಿಂಗೆ ಬಜ್ಜಿ ಮಾಡ್ತಾರ ಇಲ್ಲ ಅಂದ್ರೆ ಏನಾದರೂ ತಿನ್ನಬೇಕು ಅಂತ ಅನಿಸ್ತಾರ ಅನಿಸಿದ್ರೆ ಹೊರಗಿಂದಾದರೂ ತರ್ತಾರ ಸೊ ಏನಾದರೂ ಒಂದು ಒಟ್ಟು ಮಾಡ್ತಾರ ಫ್ರೆಂಡ್ಸ್ ಇಷ್ಟು ದಿನ ಸಮ್ಮರ್ ಸೀಸನ್ ಇತ್ತು ಸೊ ಸಮ್ಮರ್ ಸೀಸನ್ ಒಳಗೆ ಇಂಥದ್ದೆಲ್ಲ ಕರ್ದಿದ್ದ ಐಟಮ್ಸು ತಿನ್ನಬೇಕಂತ ಅನ್ಸಂಗಿಲ್ಲ ಏನಾರ ಏನೀ ಸೀಸನ್ ಸ್ಟಾರ್ಟ್ ಆಯ್ತಲ್ಲ ಫ್ರೆಂಡ್ಸ್ ಇನ್ನು ಕೂಲ್ ಹವಾ ಇರ್ತೈತಿ ಹಿಂಗೆ ಮಿರ್ಚಿ ಬಜ್ಜಿದು ಮಾಡಿ ಮಾಡಿ ನಮ್ಗೆ ಕೊಡ್ತಾರೆ ನೋಡ್ರಿ ನೋಡ್ರಿ ಫ್ರೆಂಡ್ಸು ಫೈನಲಿ ಎಲ್ಲ ಬಜ್ಜಿ ಮಾಡಿ ಮುಗಿಸಿದ್ರು ಹಸ್ಬೆಂಡು ಒಂದು ಸ್ವಲ್ಪ ಮಿರ್ಚಿ ಬಜ್ಜಿ ಮಾಡಿದ್ರು ಒಂದು ಸ್ವಲ್ಪ ಇವಕ್ಕೆ ಏನಂತಾರ ಇವಕ್ಕೂ ಬಜ್ಜಿ ಅಂತಾರೆ ನಾರ್ಮಲ್ ಬಜ್ಜಿ
मिर्ची बजी उबलिया परयो ओ खारे वाणा मुतिना का गोर ननगा खारा तिते ना तिनेना बनी फ्रेंड्स इवगा इवनिंग स्नैक्स बज्जी तिनोण अंत सक्कत्तागि माडिदर हस्बैंड बज्जी सूपर आगिदे अंत ना हेळबहुदु नोड्तारे बेस्ट सॉफ्ट आगिवे अंत हेळि बिसि बिसि बज्जी फुल बैटिंग मनु बर्री ईगा इन्नु हेच्चिगे सोडकंतव इवरु इवरिगे अष्ट ओंद स्वल्प मिर्ची बज्जी माड्कोंडार कारिल्ल कारव मेणसिनका मिर्ची बज्जी मिर्ची खार ऊस तीर कुड़िया ಮಾನೇನ ಮಾಡಿದ್ರು ಅವು ಕರಗಿದ್ದು ನನಗಂಕರ ಅರ್ಧ ಮೆಣಸಿನಕಾಯಿ ತಿನ್ನಕ್ಕಾಗಲ್ಲ ಬರೀ ಮೆಣಸಿನಕಾಯಿ ತಗೊಂಡು ಮ್ಯಾಗಿನಷ್ಟು ತಿಂದೆ